ವೆಲ್ಕಮ್ ಟು ಸಿಎಸ್ಆರ್ ಸೆಂಟರ್. ಸಿಎಸ್ಆರ್ ಆನ್ಲೈನ್ ಟ್ರೈನಿಂಗ್ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೀವಿನ್ನ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ನಮ್ಮ ಚಾನೆಲ್ ಅಲ್ಲಿ ಬರುವಂತಹ ಎಲ್ಲ ಹೊಸ ವಿಡಿಯೋಗಳನ್ನ ನೋಡೋದಕ್ಕೋಸ್ಕರ. ನಿಮಗೆ ನಮ್ಮ ಚಾನೆಲ್ ಅಲ್ಲಿ ಬರುವಂತಹ ವಿಡಿಯೋಗಳು ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇವತ್ತು ನಾವು ನೋಡೋಣ ಬೋರಿಂಗ್ ಪ್ರೋಗ್ರಾಮ್ ಅಲ್ಲಿ ರೇಡಿಯಸ್ ಪ್ರೋಗ್ರಾಮ್ ಅನ್ನ ಯಾವ ರೀತಿಯಾಗಿ ನಾವು ಮಾಡಬೇಕು ಅಂತ. ಲಾಸ್ಟ್ ಕ್ಲಾಸ್ ಅಲ್ಲಿ ನಾವು ನೋಡಿದ್ವಿ ಚಾಂಪರ್ ಪ್ರೋಗ್ರಾಮ್ ಅನ್ನ ಯಾವ ರೀತಿಯಾಗಿ ಮಾಡಬೇಕು ಅಂತ. ಇವತ್ತು ನಾವು ನೋಡೋಣ ರೇಡಿಯಸ್ ಪ್ರೋಗ್ರಾಮ್ ಅನ್ನ ಯಾವ ರೀತಿಯಾಗಿ ಮಾಡಬೇಕು ಅಂತ. ಕ್ಲಾಕ್ ವೈಸ್ ರೇಡಿಯಸ್ ಮತ್ತು ಕೌಂಟರ್ ಕ್ಲಾಕ್ ವೈಸ್ ರೇಡಿಯಸ್ ಎರಡು ರೇಡಿಯಸ್ ಗಳನ್ನ ನಾವು ಇವತ್ತು ನೋಡೋಣ. ನೀವಿಲ್ಲಿ ಈ ಡ್ರಾಯಿಂಗ್ ಅನ್ನ ನೋಡಬಹುದು. 70 ಡಯಾಮೀಟರ್ ನಮ್ಮ ವರ್ಕ್ ಪೀಸ್ ಇದೆ. 200 ವರ್ಕ್ ಪೀಸ್ ಲೆಂತ್. ನಾವಿಲ್ಲಿ ಬೋರಿಂಗ್ ಅನ್ನ ಮಾಡಬೇಕು ಅಂದಾಗ ಮೊದಲು ನಾವು ಡ್ರಿಲ್ ಅನ್ನ ಮಾಡಬೇಕಾಗುತ್ತೆ. ಡ್ರಿಲ್ ಡಯಾಮೀಟರ್ 30, ಡ್ರಿಲ್ ಲೆಂತ್ 80 ಇದೆ. ನಂತರ ನಾವು ರೇಡಿಯಸ್ ಅನ್ನ ಕಟ್ ಮಾಡಬೇಕಾಗಿದೆ. ರೇಡಿಯಸ್ 2, ರೇಡಿಯಸ್ 1, ರೇಡಿಯಸ್ 2. ಕ್ಲಾಕ್ ವೈಸ್ ರೇಡಿಯಸ್ ಮತ್ತು ಕೌಂಟರ್ ಕ್ಲಾಕ್ ವೈಸ್ ರೇಡಿಯಸ್ ಎರಡು ರೇಡಿಯಸ್ ನಾವಿಲ್ಲಿ ಕಟ್ ಮಾಡಬೇಕಾಗಿದೆ. ನೀವಿಲ್ಲಿ ನೋಡಬಹುದು. ಮೊದಲು ನಾವಿಲ್ಲಿ ಪ್ರೋಗ್ರಾಮ್ ನಂಬರ್ ಅನ್ನ ಬರಿಬೇಕಾಗುತ್ತೆ. O0003 ಪ್ರೋಗ್ರಾಮ್ ನಂಬರ್ ನಾನಿಲ್ಲಿ ಬರಿತಾ ಇದ್ದೀನಿ. ಎಂಡ್ ಆಫ್ ಬ್ಲಾಕ್, ಎಂಟರ್. ನಂತರ G00, G21, G90, G40, end of block, enter. G00 rapid traverse, G21 millimeter programming, G90 absolute mode, G40 tool nose radius. ನಂತರ G50 maximum spindle speed 3500 ನಾನಿಲ್ಲಿ ಕೊಡ್ತಾ ಇದ್ದೀನಿ. ನಂತರ end of block, enter. ಟೂಲ್ ನಂಬರ್ T01. ಸ್ಟೇಷನ್ ಫಸ್ಟ್ ಅಲ್ಲಿ ನಾನು ಡ್ರಿಲ್ ಟೂಲ್ ಅನ್ನ ಕಟ್ತಾ ಇದ್ದೀನಿ. ನೀವಿಲ್ಲಿ ಯಾವುದೇ ಸ್ಟೇಷನ್ ಅನ್ನ ಬರೀಬಹುದು. ನಂತರ G96, S300 ಕಾನ್ಸ್ಟೆಂಟ್ ಸ್ಪಿಂಡಲ್ ಸ್ಪೀಡ್. ನಂತರ M04 ಎಂಡ್ ಆಫ್ ಬ್ಲಾಕ್, ಎಂಟರ್. M04 ಸ್ಪಿಂಡಲ್ ರೊಟೇಷನ್ ಇನ್ ಕೌಂಟರ್ ಕ್ಲಾಕ್ ವೈಸ್. ಇಲ್ಲಿ ನಾವು ಮೊದಲು ಡ್ರಿಲ್ ಬ್ಲೇಡ್ ಗಳನ್ನ ನೋಡ್ಬೇಕಾಗುತ್ತೆ. ನಂತರ ನಾವು M04 ಅಥವಾ M03 ನಾವಿಲ್ಲಿ ಬರಿಬೇಕಾಗುತ್ತೆ. ಯಾಕಂದ್ರೆ ಡ್ರಿಲ್ ಬ್ಲೇಡ್ ಗಳು ಎರಡು ಸೈಡ್ ಅಲ್ಲಿ ಇರುತ್ತೆ. ಯಾವ ಸೈಡ್ ಅಲ್ಲಿ ಡ್ರಿಲ್ ಬ್ಲೇಡ್ ಇರುತ್ತೆ ಅದರ ಅಪೋಸಿಟ್ ಸೈಡ್ ಅಲ್ಲಿ ನಾವಿಲ್ಲಿ ಸ್ಪಿಂಡಲ್ ಅನ್ನ ರೋಟೇಟ್ ಮಾಡಬೇಕು. ನೀವು ಮಷೀನ್ ಅಲ್ಲಿ ಪ್ರಾಕ್ಟಿಕಲ್ ಆಗಿ ವರ್ಕ್ ಮಾಡಬೇಕಾದ್ರೆ ನೀವಿಲ್ಲಿ ಚಾಯ್ಸ್ ಮಾಡಿ ಬರಿಬೇಕಾಗುತ್ತೆ. ನಂತರ M07 ಎಂಡ್ ಆಫ್ ಬ್ಲಾಕ್, ಎಂಟರ್. ಕೂಲೆಂಟ್ ಆನ್. ನಂತರ G00 X 0.0 Z 2.0 ಎಂಡ್ ಆಫ್ ಬ್ಲಾಕ್, ಎಂಟರ್. ನಾನಿಲ್ಲಿ ಒಂದು ರೆಫರೆನ್ಸ್ ಲೈನ್ ಅನ್ನ ಹಾಕಿದ್ರೆ X 0.0 Z 2.0 ನಮ್ಮ ಟೂಲ್ ಅನ್ನ ನಾವೀಗ ಇಲ್ಲಿ ತಗೊಂಡು ಬಂದಿದೀವಿ. ನಂತರ ನಾವು 10mm ಡ್ರಿಲ್ ಅನ್ನ ಮಾಡ್ತಾ ಇದೀವಿ. G01 Z -10.0 ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್, ಎಂಟರ್. Z 10 ವರೆಗೆ ಡ್ರಿಲ್ ಅನ್ನ ಮಾಡಿದ್ದೀನಿ. 1mm ಟೂಲ್ ಅನ್ನ ಹಿಂದೆ ತಗೊಳ್ತಾ ಇದ್ದೀನಿ. G00 Z -9.0 ಎಂಡ್ ಆಫ್ ಬ್ಲಾಕ್, ಎಂಟರ್. ನಂತರ Z 20 ವರೆಗೆ ಡ್ರಿಲ್ ಅನ್ನ ಮಾಡಬೇಕು. G01 Z -20.0 ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್, ಎಂಟರ್. ನಂತರ ಟೂಲ್ ಅನ್ನ ಹಿಂದೆ ತಗೋಬೇಕು. G00 Z -19.0 ಎಂಡ್ ಆಫ್ ಬ್ಲಾಕ್, ಎಂಟರ್. ನಂತರ Z -30 ವರೆಗೆ ಡ್ರಿಲ್ ಅನ್ನ ಮಾಡಬೇಕು. G01 Z -30.0 ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್, ಎಂಟರ್. ನಂತರ ಟೂಲ್ ಅನ್ನ ಹಿಂದೆ ತಗೊಳ್ಳೋಣ. G00 Z -29.0 ಎಂಡ್ ಆಫ್ ಬ್ಲಾಕ್, ಎಂಟರ್. ನಂತರ G01 Z -40.0 ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್, ಎಂಟರ್. Z -40 ವರೆಗೆ ಡ್ರಿಲ್ ಅನ್ನ ಮಾಡಿ ಆಗಿದೆ. ಟೂಲ್ ಅನ್ನ ಹಿಂದೆ ತಗೊಳ್ಳೋಣ. G00 Z -39.0 ಎಂಡ್ ಆಫ್ ಬ್ಲಾಕ್, ಎಂಟರ್. ನಂತರ Z -50 ವರೆಗೆ ಡ್ರಿಲ್ ಅನ್ನ ಮಾಡಬೇಕಾಗಿದೆ. G01 Z -50.0 ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್, ಎಂಟರ್. ನಂತರ ಟೂಲ್ ಅನ್ನ ಹಿಂದೆ ತಗೋಬೇಕಾಗಿದೆ. G00 Z -49.0 ಎಂಡ್ ಆಫ್ ಬ್ಲಾಕ್, ಎಂಟರ್. ನಂತರ Z -60 ವರೆಗೆ ಡ್ರಿಲ್ ಮಾಡಬೇಕಾಗಿದೆ. G01 Z -60.0 ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್, ಎಂಟರ್. ನಂತರ ಟೂಲ್ ಅನ್ನ ಹಿಂದೆ ತಗೋಬೇಕಾಗಿದೆ. G00
Z minus 59.0 end of block enter. ನಂತರ Z minus 70 ವರೆಗೆ ಡ್ರಿಲ್ ಅನ್ನು ಮಾಡಬೇಕಾಗಿದೆ. G01 Z minus 70.0 feed rate 0.1 end of block enter. ನಂತರ ಟೂಲ್ ಅನ್ನು ಹಿಂದೆ ತಗೊಳ್ಳೋಣ. G00 Z minus 69.0 end of block enter. ನಂತರ Z minus 80 ವರೆಗೆ ಡ್ರಿಲ್ ಅನ್ನು ಮಾಡಬೇಕಾಗಿದೆ. G01 Z minus 80.0 feed rate 0.1 end of block enter. ನಾವೀಗ 80 ನಮ್ಮ ಡ್ರಿಲ್ ಅನ್ನ ಕಂಪ್ಲೀಟ್ ಮಾಡಿ ಆಗಿದೆ. ನಾವೀಗ ಟೂಲ್ ಅನ್ನ ಹಿಂದೆ ತಗೋಬೇಕಾಗಿದೆ. G00 Z 10.0 end of block enter. Z 10 ವರೆಗೆ ನಾವಿಲ್ಲಿ ಟೂಲ್ ಅನ್ನ ಹಿಂದೆ ತಗೊಂಡಾಗಿದೆ. ನಂತರ M09 coolant off, M05 spindle stop, M01 machine optional stop. ನಂತರ G00 G21 G90 G40 ಸೆಕೆಂಡ್ ಟೂಲ್ ಅನ್ನ ನಾವೀಗ ತಗೋಬೇಕಾಗಿದೆ. G50 S 3500 ಮ್ಯಾಕ್ಸಿಮಮ್ ಸ್ಪಿಂಡಲ್ ಸ್ಪೀಡ್. ಟೂಲ್ ಸ್ಟೇಷನ್ ಸೆಕೆಂಡ್ಗೆ ನಾನಿಲ್ಲಿ ಬೋರಿಂಗ್ ಟೂಲ್ ಅನ್ನ ಕಟ್ತಾ ಇದ್ದೀನಿ. ನಂತರ ಕಾನ್ಸ್ಟೆಂಟ್ ಸ್ಪಿಂಡಲ್ ಸ್ಪೀಡ್ ನಾನಿಲ್ಲಿ 300 ಬರಿತಾ ಇದ್ದೀನಿ. ನಂತರ M03 ಎಂಡ್ ಆಫ್ ಬ್ಲಾಕ್ ಎಂಟರ್ ಸ್ಪಿಂಡಲ್ ರೋಟೇಷನ್ ಇನ್ ಕ್ಲಾಕ್ ವೈಸ್. ನಂತರ M07 ಕೂಲೆಂಟ್ ಆನ್. ನಂತರ G00 X 34.0 Z 2.0 ಎಂಡ್ ಆಫ್ ಬ್ಲಾಕ್ ಎಂಟರ್. ನೀವಿಲ್ಲಿ ನೋಡಬಹುದು G00 X 34.0 ನಮ್ಮ ಡ್ರಿಲ್ ಡಯಾಮೀಟರ್ 30 ಇದೆ. ನಾವು ಯಾವಾಗಲೂ 2 mm ವರ್ಕ್ ಪೀಸ್ ಅನ್ನ ಕಟ್ ಮಾಡ್ತೀವಿ. ನಾನಿಲ್ಲಿ X34 ಗೆ ತಗೊಂಡಿದ್ದೀನಿ, ಯಾಕಂದ್ರೆ ಇಲ್ಲಿ ರೇಡಿಯಸ್ ಇದೆ. ರೇಡಿಯಸ್ 2 + 2 4 ಆಗುತ್ತೆ. 30 + 4 34 ಆಗುತ್ತೆ. ನಾವಿಲ್ಲಿ X34 ಗೆ ಟೂಲ್ ಅನ್ನ ತಗೊಂಡಿದ್ದೀವಿ. ನಂತರ ನಾವು Z minus 50 ವರೆಗೆ ಕಟ್ ಮಾಡಬೇಕಾಗಿದೆ ನಮ್ಮ ವರ್ಕ್ ಪೀಸ್ ಅನ್ನ. ನೀವಿಲ್ಲಿ ನೋಡಬಹುದು Z minus 50. ನಂತರ ನಾವು ರೇಡಿಯಸ್ ಅನ್ನ ಕಟ್ ಮಾಡಬೇಕು. ಅಥವಾ ನೀವಿಲ್ಲಿ X32 ಗೆ ಟೂಲ್ ಅನ್ನು ತಗೋಬಹುದು. ನಂತರ Z minus 50 ವರೆಗೆ ಕಟ್ ಮಾಡಿ ಟೂಲ್ ಅನ್ನ ಹಿಂದೆ ತಗೊಂಡು ನಂತರ X34 ಗೆ ಟೂಲ್ ಅನ್ನ ತಗೊಂಡು Z minus 50 ವರೆಗೆ ಕಟ್ ಮಾಡಿ ನಂತರ ನೀವು ರೇಡಿಯಸ್ ಅನ್ನ ಕಟ್ ಮಾಡಬಹುದು. ರಿಯಲ್ ಮಷೀನ್ ಅಲ್ಲಿ ನೀವು ವರ್ಕ್ ಮಾಡಬೇಕಾದ್ರೆ ಈ ರೀತಿಯಾಗಿ ಮಾಡಬಹುದು, ಅಥವಾ 4 mm ಸಹ ನೀವಿಲ್ಲಿ ಕಟ್ ಮಾಡಬಹುದು. ನಂತರ G01 Z minus 50.0 feed rate 0.1 end of block enter. G01 linear interpolation Z minus 50 ವರೆಗೆ ನಾನೀಗ ಕಟ್ ಮಾಡಿದ್ದೀನಿ. ನಂತರ ನಾವೀಗ ರೇಡಿಯಸ್ ಮಾಡಬೇಕಾಗಿದೆ. G02 X 30.0 Z minus 52.0 radius 2.0 feed rate 0.1 end of block enter. G02 circular interpolation clockwise ನಾವಿಲ್ಲಿ ರೇಡಿಯಸ್ ಅನ್ನ ಕಟ್ ಮಾಡ್ತಾ ಇದೀವಿ. ನಂತರ X30 ವರೆಗೆ ನಾವಿಲ್ಲಿ ಕಟ್ ಮಾಡಬೇಕಾಗಿದೆ. ನಂತರ Z minus 50 ನಮ್ಮ ವರ್ಕ್ ಪೀಸ್ ನಾವಿಲ್ಲಿ ಕಟ್ ಮಾಡಿದ್ವಿ. Z minus 50 ನಂತರ ರೇಡಿಯಸ್ 2 ಇದೆ. 50 + 2 52 Z minus 52 ವರೆಗೆ ನಾವಿಲ್ಲಿ ಕಟ್ ಮಾಡಬೇಕಾಗಿದೆ. ರೇಡಿಯಸ್ 2 ನಂತರ ಫೀಡ್ ರೇಟ್ 0.1. ಈಗ ನಮ್ಮ ರೇಡಿಯಸ್ ಕಟ್ ಆಗಿದೆ. ಟೂಲ್ ಅನ್ನ ಹಿಂದೆ ತಗೊಳ್ಳೋಣ. G00 U minus 2.0 Z 2.0 end of block enter. ನಂತರ G00 X 36.0 end of block enter. X36 ಗೆ ನಮ್ಮ ಟೂಲ್ ಅನ್ನ ತಗೊಂಡಿದ್ದೀವಿ. ನಂತರ Z minus 50 ಅವರೆಗೆ ಕಟ್ ಮಾಡಬೇಕಾಗಿದೆ. G01 Z minus 50.0 feed rate 0.1 end of block enter. ಟೂಲ್ ಅನ್ನ ಹಿಂದೆ ತಗೊಳ್ಳೋಣ. G00 U minus 2.0 Z 2.0 end of block enter. ನಾವೀಗ X36 ಅಲ್ಲಿ Z minus 50 ವರೆಗೆ ಕಟ್ ಮಾಡಿ ಆಗಿದೆ. ನಂತರ ನಾವೀಗ ಟೂಲ್ ಅನ್ನ ಹಿಂದೆ ತಗೊಂಡಿದ್ದೀವಿ. ನಂತರ X38 ಗೆ ನಾವಿಲ್ಲಿ ಹೋಗಬೇಕಾಗಿದೆ. G00 X 38.0 end of block enter. Z minus 50 ವರೆಗೆ ಕಟ್ ಮಾಡಬೇಕಾಗಿದೆ. G01 Z minus 50.0
ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ ಟೂಲ್ ಅನ್ನ ಹಿಂದೆ ತಗೊಳ್ಳೋಣ. G00 U-2.0 Z 2.0 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ X40ಗೆ ಟೂಲ್ ಅನ್ನ ತಗೋಬೇಕು. G00 X40.0 ಎಂಡ್ ಆಫ್ ಬ್ಲಾಕ್ ಎಂಟರ್. Z-50 ವರೆಗೆ ಕಟ್ ಮಾಡಬೇಕು. G01 Z-50.0 ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ ಟೂಲ್ ಅನ್ನ ಹಿಂದೆ ತಗೊಳ್ಳೋಣ. G00 U-2.0 Z 2.0 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ ಟೂಲ್ ಅನ್ನ X42ಗೆ ತಗೊಳ್ಳೋಣ. G00 X42.0 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ Z-50 ವರೆಗೆ ಕಟ್ ಮಾಡಬೇಕು. G01 Z-50.0 ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ ಟೂಲ್ ಅನ್ನ ಹಿಂದೆ ತಗೊಳ್ಳೋಣ. G00 U-2.0 Z 2.0 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ X44ಗೆ ಟೂಲ್ ಅನ್ನ ತಗೋಬೇಕಾಗಿದೆ. G00 X44.0 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ Z-50 ವರೆಗೆ ಕಟ್ ಮಾಡಬೇಕಾಗಿದೆ. G01 Z-50.0 ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ ಟೂಲ್ ಅನ್ನ ಹಿಂದೆ ತಗೊಳ್ಳೋಣ. G00 U-2.0 Z 2.0 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ X46ಗೆ ಟೂಲ್ ಅನ್ನ ತಗೊಳ್ಳೋಣ. G00 X46.0 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ Z-50 ವರೆಗೆ ಕಟ್ ಮಾಡಬೇಕಾಗಿದೆ. G01 Z-50.0 ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ ಟೂಲ್ ಅನ್ನ ಹಿಂದೆ ತಗೊಳ್ಳೋಣ. G00 U-2.0 Z 2.0 ಎಂಡ್ ಆಫ್ ಬ್ಲಾಕ್ ಎಂಟರ್. ನಾವೀಗ X48ಗೆ ನಮ್ಮ ಟೂಲ್ ಅನ್ನು ತಗೋಬೇಕು. G00 X48.0 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ Z-50 ವರೆಗೆ ಕಟ್ ಮಾಡಬೇಕು. G01 Z-50.0 ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ ಟೂಲ್ ಅನ್ನ ಹಿಂದೆ ತಗೊಳ್ಳೋಣ. G00 U-2.0 Z 2.0 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ ಟೂಲ್ ಅನ್ನ ನಾವೀಗ X50ಗೆ ತಗೋಬೇಕು. ಇಲ್ಲಿ ನಂತರ ಸೆಕೆಂಡ್ ರೇಡಿಯಸ್ ನಾವಿಲ್ಲಿ ಕಟ್ ಮಾಡಬೇಕು. G00 X50.0 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ G01 Z-49.0 ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್ ಎಂಟರ್. ನಾವಿಲ್ಲಿ Z-50 ವರೆಗೆ ಕಟ್ ಮಾಡ್ತಾ ಇದ್ವಿ. ಆದ್ರೆ ನಾವೀಗ ಸೆಕೆಂಡ್ ರೇಡಿಯಸ್ ಅನ್ನ ಮಾಡಬೇಕು. ಅದಕ್ಕೋಸ್ಕರ ನಾವಿಲ್ಲಿ Z-49 ವರೆಗೆ ಕಟ್ ಮಾಡಬೇಕು. ರೇಡಿಯಸ್ ಇಲ್ಲಿ 1 ಇದೆ, ಅದಕ್ಕೋಸ್ಕರ Z ವ್ಯಾಲ್ಯೂ ಇಲ್ಲಿ ಚೇಂಜ್ ಆಗೋದಿಲ್ಲ, X ವ್ಯಾಲ್ಯೂ ಮಾತ್ರ ಚೇಂಜ್ ಆಗುತ್ತೆ. G03 X48.0 Z-50.0 ರೇಡಿಯಸ್ 1.0 ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್ ಎಂಟರ್. G03 ಸರ್ಕ್ಯುಲರ್ ಇಂಟರ್ಪೋಲೇಷನ್ ಕೌಂಟರ್ ಕ್ಲಾಕ್ ವೈಸ್. ರೇಡಿಯಸ್ ಅನ್ನ ನಾವು ಈ ರೀತಿಯಾಗಿ ಕಟ್ ಮಾಡ್ತಾ ಇದೀವಿ, ಕೌಂಟರ್ ಕ್ಲಾಕ್ ವೈಸ್. ಈ ರೀತಿಯಾಗಿ ಬಂದಾಗ ಕ್ಲಾಕ್ ವೈಸ್ ನೀವು ಇಲ್ಲಿ ನೋಡ್ಕೋಬೇಕಾಗುತ್ತೆ. ನಂತರ Z-50 ವರೆಗೆ ಕಟ್ ಮಾಡಬೇಕಾಗಿದೆ. ರೇಡಿಯಸ್ 1 ಇದೆ, ನಂತರ ಫೀಡ್ ರೇಟ್ 0.1. ನಮ್ಮ ಸೆಕೆಂಡ್ ರೇಡಿಯಸ್ ಈಗ ಕಟ್ ಆಗಿದೆ. ಟೂಲ್ ಅನ್ನ ಹಿಂದೆ ತಗೋಬೇಕಾಗಿದೆ. G00 U-2.0 Z 2.0 ಎಂಡ್ ಆಫ್ ಬ್ಲಾಕ್ ಎಂಟರ್. ನಮ್ಮ ಟೂಲ್ ಅನ್ನ ಹಿಂದೆ ತಗೊಂಡಾಗಿದೆ. ನಂತರ G00 X54.0 Z 0.0 ಎಂಡ್ ಆಫ್ ಬ್ಲಾಕ್ ಎಂಟರ್. ನೀವಿಲ್ಲಿ ನೋಡಬಹುದು ರೇಡಿಯಸ್ 2 ಇದೆ, 50 ನಾವಿಲ್ಲಿ ಕಟ್ ಮಾಡಿದೀವಿ. ರೇಡಿಯಸ್ 2 2 + 2 4 ಆಗುತ್ತೆ. 50 + 4 54. X54ಗೆ ನಾವಿಲ್ಲಿ ನಮ್ಮ ಟೂಲ್ ಅನ್ನ ತಗೋಬೇಕಾಗಿದೆ. Z 0.0 ನಮ್ಮ ಟೂಲ್ ಈಗ ಇಲ್ಲಿದೆ. ನಂತರ ನಾವು ರೇಡಿಯಸ್ ಅನ್ನ ಕಟ್ ಮಾಡಬೇಕು. G02 X50.0 Z-2.0 ರೇಡಿಯಸ್ 2.0 ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್ ಎಂಟರ್. G02 ಸರ್ಕ್ಯುಲರ್ ಇಂಟರ್ಪೋಲೇಷನ್ ಕ್ಲಾಕ್ ವೈಸ್ ನಾವಿಲ್ಲಿ ರೇಡಿಯಸ್ ಅನ್ನ ಕಟ್ ಮಾಡ್ತಾ ಇದೀವಿ. ನಂತರ X50 ವರೆಗೆ ನಾವಿಲ್ಲಿ ಕಟ್ ಮಾಡಬೇಕಾಗಿದೆ.
ನಂತರ Z-2 2 ನಮ್ಮ ರೇಡಿಯಸ್ ಇದೆ, Z ವ್ಯಾಲ್ಯೂ ಸಹ ಇಲ್ಲಿ 2 ಆಗುತ್ತೆ. ರೇಡಿಯಸ್ 2 ನಂತರ ಫೀಡ್ ರೇಟ್ 0.1 ಥರ್ಡ್ ರೇಡಿಯಸ್ ಸಹ ಇಲ್ಲಿ ಕಟ್ ಆಗಿದೆ. ನಂತರ ಟೂಲ್ ಅನ್ನ ಹಿಂದೆ ತಗೊಳ್ಳೋಣ. G02 U-2.0 Z 10.0 ಎಂಡ್ ಆಫ್ ಬ್ಲಾಕ್ ಎಂಟರ್. Z10 ವರೆಗೆ ಟೂಲ್ ಅನ್ನ ತಗೊಂಡಾಗಿದೆ. ನೀವು ಇಲ್ಲಿ ಎಷ್ಟಾದ್ರೂ ಬರೀಬಹುದು. ನಂತರ M09 ಕೂಲೆಂಟ್ ಆಫ್, G00 G28 U0 W0 M05 ಸ್ಪಿಂಡಲ್ ಸ್ಟಾಪ್, M30 ಪ್ರೋಗ್ರಾಮ್ ಎಂಡ್ ಅಂಡ್ ರಿವೈಂಡ್. ಈ ರೀತಿಯಾಗಿ ನಾವು ಬೋರಿಂಗ್ ಅಲ್ಲಿ ರೇಡಿಯಸ್ ಪ್ರೋಗ್ರಾಮ್ ಅನ್ನ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನೋಡೋಣ ಇದರ ಪ್ರಾಕ್ಟಿಕಲ್ ಪ್ರೋಗ್ರಾಮ್ ಅನ್ನ, ಮಷೀನ್ ಅಲ್ಲಿ ಯಾವ ರೀತಿಯಾಗಿ ವರ್ಕ್ ಪೀಸ್ ಕಟ್ ಆಗುತ್ತೆ ಅಂತ.